ಬಾ. ದೇವ್ರೆ, ನಾನು ಬಂದಿದ್ದೀನಿ. ನಿನ್ನೆ ಆದ ವ್ಯವಹಾರದಲ್ಲಿ 5,000 ರೂಪಾಯಿ ದಶಾಂಶ ಕೊಡಕ್ಕೆ ಬಂದಿದ್ದೀನಿ. ನಾನು ಎಲ್ಲ ರೀತಿ ಅಲ್ಲ, ನಾನು ಪ್ರತಿದಿನ ಬೆಳಿಗ್ಗೆನೆ ಬಲಿಪೂಜೆಗೆ ಬರ್ತಾ ಇದ್ದೀನಿ. ಅದೇ ರೀತಿ ಪ್ರತಿದಿನ ರಾತ್ರಿ ಜಪ್ಸರ ಪ್ರಾರ್ಥನೆ ಮಾಡ್ತೀನಿ, ದಾನ ಧರ್ಮ ಮಾಡ್ತೀನಿ. ಊರಿಗೆಲ್ಲ ಗೊತ್ತು ನಾನು ವಾರಕ್ಕೊಂದಿನ ಪೂರ್ತಿಯಾಗಿ ಉಪವಾಸ ವ್ರತ ಮಾಡ್ತಾ ಇದ್ದೀನಿ. ನಾನು ಅವನ ಥರ ಅಲ್ಲ, ನಾಟಕಕ್ಕೆ ಬರ್ತಾನೆ, ಬೆಳಿಗ್ಗೆನೆ ಬಂದು ಸುಮ್ಮನೆ ನೋಡ್ಕೊಂಡು ಹೋಗ್ಬಿಡ್ತಾನೆ. ನಾನು ಆ ಥರ ಅಲ್ಲ. ಅವನು ಸ್ನಾನ ಮಾಡಿ ಎಷ್ಟು ದಿನ ಆಯ್ತೋ ಗೊತ್ತಿಲ್ಲ. ನಾನು ಬೆಳಿಗ್ಗೆನೆ ಮಡಿ ಒಂದ್ಕೆಲೆ ಬಂದ್ಬಿಟ್ಟು ಕಂಪ್ಲೀಟ್ ಪೂಜೆಯಲ್ಲಿ ಭಾಗವಹಿಸ್ತೀನಿ. ಅವನು ಬಂದ್ರೆ ಕಾಣಿಕೆಗೆ 5 ಪೈಸೆನ 10 ಪೈಸೆನ ಹಾಕ್ಬಿಟ್ಟು ಹೋಗ್ತಾನೆ. ನಾನು ಅವನ ಥರ ಅಲ್ಲ. ದೇವಸ್ಥಾನಕ್ಕೆ ಕಾಣಿಕೆ ಹಾಕ್ಬೇಕಾದ್ರೂ 5 ರೂಪಾಯಿ 10 ರೂಪಾಯಿ ಅಲ್ಲ, 1000 ರೂಪಾಯಿ ಕಾಣಿಕೆ ಕೊಡ್ತೀನಿ. ಡೈಲಿ ಜಪ್ಸರ ಮಾಡ್ತೀನಿ. ಏಯ್, ಜಪ್ಸರ ಕೊಡ, ಹೋಗ್ತಾ ಇರು. ಈತನದು ಪರಿಸಾಯ ಭಕ್ತಿ. ಹೌದು, ಈತ 10ರಲ್ಲಿ 1 ಭಾಗ ಕಾಣಿಕೆಯಾಗಿ ದಾನ ಮಾಡಿದ, ಉಪವಾಸ ಮಾಡಿದ, ಬಲಿ ಪೂಜೆಗಳಲ್ಲಿ ಭಾಗವಹಿಸಿದ, ಜಪಸರವನ್ನೂ ಮಾಡಿದ, ದಾನ ಧರ್ಮ ಎಂದು ಸಾರ್ವಜನಿಕವಾಗಿ ಪ್ರಕಟಿಸಿ ನೀಡಿದ. ಆದರೆ ಒಬ್ಬ ಬಡವನನ್ನ ಕನಿಷ್ಠವಾಗಿ ಕಂಡ. ನಾನು ಹಸಿದಿದ್ದೆ, ನನಗೆ ಆಹಾರ ಕೊಟ್ಟಿರಿ. ನಾನು ವಸ್ತ್ರ ಇಲ್ಲದೆ ಇದ್ದೆ, ನನಗೆ ವಸ್ತ್ರ ಉಡಿಸಿದಿರಿ. ನಾನು ಸೆರೆಮನೆಯಲ್ಲಿ ಬಂದಿಯಾಗಿದ್ದೆ, ನನ್ನನ್ನು ಭೇಟಿ ಮಾಡಿದೆ. ಕನಿಷ್ಠನಲ್ಲಿ ನಾನಿದ್ದೆ. ಯಾವಾಗ ಈ ಕನಿಷ್ಠನನ್ನ ನೀವು ಕೀಳಾಗಿ ಕಾಣುತ್ತೀರೋ, ನನ್ನನ್ನೇ ಕೀಳಾಗಿ ಕಾಣುತ್ತೀರಿ. ಪ್ರಾರ್ಥನೆ ಯಾವಾಗಲೂ ಪ್ರದರ್ಶನವಾಗಬಾರದು. ಸ್ವಾಮಿ, ನನಗೆ ಕೆಲಸ ಇರಲಿಲ್ಲ. ನಾನು ನಿಮ್ಮಲ್ಲಿ ಬೇಡ್ಕೊಂಡೆ. ಕೆಲಸ ನನಗೆ ಸಿಕ್ಕಿದ ಕೂಡಲೇ ನನ್ನ ಮೊದಲ ತಿಂಗಳ ಸಂಬಳವನ್ನು ನಿಮಗೆ ನಾನು ಸಮರ್ಪಿಸ್ತೇನೆ ಎಂದೆ. ಈಗ ನನಗೆ ಕೆಲಸ ಸಿಕ್ಕಿ ನನ್ನ ಮೊದಲ ತಿಂಗಳಿನ ಸಂಬಳವನ್ನು ನಾನು ನಿಮಗೆ ಸಮರ್ಪಿಸ್ತೇನೆ ಸ್ವಾಮಿ. ತಗೊಳ್ಳಿ ಸ್ವಾಮಿ, 6,000 ರೂಪಾಯಿ ಸ್ವಾಮಿ, 6,000 ರೂಪಾಯಿ. ಈ ಬಡ ವಿಧವೆಯ ಈ ಪುಟ್ಟ ಕಾಣಿಕೆ ನನ್ನ ದೃಷ್ಟಿಯಲ್ಲಿ ದೊಡ್ಡ ಕಾಣಿಕೆಯಾಗಿದೆ, ಶ್ರೇಷ್ಠವಾದ ಕಾಣಿಕೆಯಾಗಿದೆ. ಯೇಸುವೆ, ಪಾಪಿಯಾದ ನನ್ನ ಮೇಲೆ ದಯ ತೋರಿ ಯೇಸುವೆ. ಯೇಸು ದಯಾಮಯನಾಗಿರುವಂತೆ ನೀವು ದಯಾವಂತರಾಗಿರಿ. ದಯೆಯೇ ಧರ್ಮಕ್ಕೆ ಮೂಲ. ಯೇಸುವಿಗೆ ದಯಾವಂತರೆಂದರೆ ಪ್ರಿಯ. ಮತ್ತಾಯ 5:7 ನುಡಿಯುತ್ತದೆ, ದಯಾವಂತರು ಭಾಗ್ಯವಂತರು, ದೇವರ ದಯೆ ಅವರಿಗೆ ದೊರಕುವುದು. ಯೇಸು ದಯೆ ಸದಾ ನಿಮಗಿರಲಿ. ದಯೆ ತೋರು ದೇವ, ನಾನಿನ್ನ ಕಂದ. ದಯೆ ತೋರು ದೇವ, ನಾನಿನ್ನ ಕಂದ. ದಯೆಯೊಂದೆ ಸಾಕು ಕಣ್ಣೀರು ದೂರ. ದಯೆಯೊಂದೆ ಸಾಕು ನನ್ನ ಕಣ್ಣೀರು ದೂರ. ದಯೆಯಿಂದ ತಾನೇ ನಾ ಬದುಕಿರುವೆ ದೇವ. ದಯೆಯಿಂದ ತಾನೇ ನಾ ಬದುಕಿರುವೆ ದೇವ. ಕೊನೆವರೆಗೂ ದಯೆ ಇರಲಿ ನನ್ನೇಸು ದೇವ. ಕೊನೆವರೆಗೂ ದಯೆ ಇರಲಿ ನನ್ನೇಸು ದೇವ. ಕೊನೆವರೆಗೂ ದಯೆ ಇರಲಿ ನನ್ನೇಸು ದೇವ. ದಯೆ ತೋರು ದೇವ, ನಾನಿನ್ನ ಕಂದ.
ನಿನದಲ್ಲವೇ ದೇವಾ. ಕರುಣೆಯ ಕಡಲು ನೀ ತಾನೆ ದೇವಾ, ಮಮತೆಯ ಮಡಿಲು ನಿನದಲ್ಲವೇ ದೇವಾ. ಸಂಕಟದಿ ನನ್ನ ಸಂಗ ನೀನಿರುವೆ ದೇವಾ, ನೀನಿರಲು ಜಯ ನನಗೆ ನನ್ನೇಸುದೇವಾ. ಸಂಕಟದಿ ನನ್ನ ಸಂಗ ನೀನಿರುವೆ ದೇವಾ, ನೀನಿರಲು ಜಯ ನನಗೆ ನನ್ನೇಸುದೇವಾ. ನೀನಿರಲು ಜಯ ನನಗೆ ನನ್ನೇಸುದೇವಾ, ನನ್ನೇಸುದೇವಾ, ನನ್ನೇಸುದೇವಾ. ದಯೆ ತೋರು ದೇವಾ, ನಾನಿನ್ನ ಕಂದ. ಆರೋಗ್ಯದಾಯಕ ನೀ ತಾನೆ ದೇವಾ, ನೀನೊಮ್ಮೆ ನುಡಿಯಲು ನನ್ನ ರೋಗ ಸೌಖ್ಯ. ಆರೋಗ್ಯದಾಯಕ ನೀ ತಾನೆ ದೇವಾ, ನೀನೊಮ್ಮೆ ನುಡಿಯಲು ನನ್ನ ರೋಗ ಸೌಖ್ಯ. ನೀನಿರಲು ಭಯಭೀತಿ ನನಗಿಲ್ಲ ದೇವಾ, ನಿನ್ನ ಕೃಪೆಗೆ ಸಾಕೆನಗೆ ನನ್ನೇಸುದೇವಾ. ನೀನಿರಲು ಭಯಭೀತಿ ನನಗಿಲ್ಲ ದೇವಾ, ನಿನ್ನ ಕೃಪೆಗೆ ಸಾಕೆನಗೆ ನನ್ನೇಸುದೇವಾ. ನಿನ್ನ ಕೃಪೆಗೆ ಸಾಕೆನಗೆ ನನ್ನೇಸುದೇವಾ, ನನ್ನೇಸುದೇವಾ, ನನ್ನೇಸುದೇವಾ. ದಯೆ ತೋರು ದೇವಾ, ನಾ ನಿನ್ನ ಕಂದ. ಎಂದೆಂದು ಇರುವವನು ನೀ ತಾನೆ ದೇವಾ, ಪ್ರೀತಿಯ ಉಗಮವೇ ನೀ ತಾನೆ ದೇವಾ. ಎಂದೆಂದು ಇರುವವನು ನೀ ತಾನೆ ದೇವಾ, ಪ್ರೀತಿಯ ಉಗಮವೇ ನೀ ತಾನೆ ದೇವಾ. ಕರೆದಾಗ ನೀ ಬರುವೆ ನನ್ನೇಸುದೇವಾ, ನನಗಾಗಿ ಚಿಂತಿಸಲು ನೀನಿರುವೆ ದೇವಾ. ಕರೆದಾಗ ನೀ ಬರುವೆ ನನ್ನೇಸುದೇವಾ, ನನಗಾಗಿ ಚಿಂತಿಸಲು ನೀನಿರುವೆ ದೇವಾ. ನನಗಾಗಿ ಚಿಂತಿಸಲು ನೀನಿರುವೆ ದೇವಾ, ನೀನಿರುವೆ ದೇವಾ, ನೀನಿರುವೆ ದೇವಾ. ದಯೆ ತೋರು ದೇವಾ, ನಾನಿನ್ನ ಕಂದ. ದಯೆ ತೋರು ದೇವಾ, ನಾ ನಿನ್ನ ಕಂದ. ದಯೆಯೊಂದೆ ಸಾಕು ಕಣ್ಣೀರು ದೂರ,
ದಯೆಯೊಂದೆ ಸಾಕು ನನ್ನ ಕಣ್ಣೀರು ದೂರ. ದಯೆಯಿಲ್ಲದ ತಾನೇ ನಾ ಬದುಕಿರುವೆ ದೇವ, ದಯೆಯಿಂದ ತಾನೇ ನಾ ಬದುಕಿರುವೆ ದೇವ. ಕೊನೆವರೆಗೂ ದಯೆ ಇರಲಿ ನನ್ನೇಸುದೇವ, ಕೊನೆವರೆಗೂ ದಯೆ ಇರಲಿ ನನ್ನೇಸುದೇವ, ಕೊನೆವರೆಗೂ ದಯೆ ಇರಲಿ ನನ್ನೇಸುದೇವ. ದಯೆ ತೋರು ದೇವ, ನಾ ನಿನ್ನ ಕಂದ